ಅಯ್ಯೋ ಶಿವಶಿವ, ಎನ್ನ ಕಾಂತನು ನನ್ನ ಅರಮಂದಿರದಲ್ಲಿ ಒಂಟಿಯಾಗ್ಬಿಟ್ಟು ಎತ್ತ ಮಾಯವಾಗಿ ಹೋದನು. ಈ ದೈತ್ಯರ ಘೋರವಾದ ಧ್ವನಿ ಕೇಳಿ ನನಗೆ ಭಯ ಉಂಟಾಗುತ್ತಿರುವುದು. ಹೇಗೆ ಮಾಡಲಿ ಪರಶಿವ, ತಿಳಿಸು ನೀ ಅಭಯವ. ಅಗ್ರಜ, ಇಲ್ಲಿ ನೋಡ ಒಬ್ಬ ಸ್ತ್ರೀಯರ ಧನಿ ಹತ್ತಿರುವದ, ಅದು ಏನಂದರೆ ಆ ಕಳ್ಳ ಕೃಷ್ಣನು ನಮ್ಮ ಕದನಕ್ಕೆ ಬಂದು ಹಿಂದಕ್ಕೆ ಓಡುವುದೆಂದಾಗಿರುವುದು. ಅಗ್ರಜ, ಹೋದರ ಚಿಂತೆ ಎಲ್ಲ ಅವನ ಹೆಂಡತಿಯನಾದ ಲಕ್ಷ್ಮಣನನ್ನು ಸೆರೆಹಿಡಿದುಕೊಂಡ ನಮ್ಮ ಲೋಹಾವತಿ ಪಟ್ಟಣಕ್ಕೆ ಹೋಗಿ ಅಗ್ರಜ. ಇವನ ಭ್ರಷ್ಟ ಬೆಲ್ಲದ ಕಳ್ಳ ವಿಷ್ಣುವ ಪ್ರತಿಭಟನೆಗಳಾಗಿರಬಹುದು. ಹೇಗೆ ಬಾಬಾಬಾಬಾಬಾಬಾಗೆಲ್ಲ ಸರತೆ, ಏನು ಮುಖವು, ಏನು ಚಕ್ರ ದೈವಗಳು, ಏನು ತಾಗದೆಯ ಮಲ್ಲಿಗೆ, ಈ ಸರಣಿ ಮನೆಗಳ ಕುಚ ಕುಂಭಗಳು ಎಷ್ಟು ಸೋದಾಯ ನನ್ನ ಬಗ್ಗೆ ಎಣಿಸ್ತಿರೋದಲ್ಲಿ ನೋಡಿ ನೋಡಿಗೆಲ್ಲ ಸರತೆ. ಹಾಬಾಬಾಬಾಬಾಬಾಬಾಗ ನಾನು ಹೇಗೆ ಮಾಡಲು, ಹೇಗೆ ವಿಸ್ತರಿಸಿಕೊಳ್ಳಲು ಸರತೆ. ಇಂಥ ಸ್ತ್ರೀಯರ ಆ ಬಟ್ಟಿಗಳ್ಳನ ಮನೆಯಲ್ಲಿ ಇರೋಕ್ಕೆ ಅನರ್ಹಗಳೇ. ಇವಳನನ್ನು ನಾನು ಮಾತನಾಡಿಸಿ ನಮ್ಮ ಲೋಹಾವತಿ ಪಟ್ಟಣಕ್ಕೆ ಎಳೆದುಕೊಂಡು ಹೋಗುವ ಭಾರತ. ಎಲೆ ಎಣ್ಣೆ ಗಜ್ಜನಿಂದ ಅಣ್ಣೆ ಬಾತ ಬೆಳಿಗ್ಗೆ ನಿನ್ನ ಅಚ್ಚು ಮೆಚ್ಚಿನ ಪ್ರಿಯ ಸುಂದರನ ನಾನು ಬಂದಿರುವುದು. ಇಲ್ಲೇ ಸುಂದರ ಎನ್ನೋದು ಒಂದು ಮಾತನ್ನಾಡು, ಮೌನವನ್ನು ಬಿಟ್ಟು ಕಣ್ಣು ತರಿಸಬೇಕು. ನಿನಗೆ ನಾನೇ ಪತಿ, ನನಗೆ ನೀನೇ ಸತಿ. ಇಲ್ಲೇ ಸುಂದರ ನಿನ್ನ ಪತಿಯನ್ನು ವ್ಯಕ್ತಪಡಿಸಿ ನನ್ನ ಭ್ರಾಂತಿಯನ್ನು ಬಿಡು. ಅದು ಏಕಂದರೆ ಒಂಟಿಯಾಗಿ ಸಿಕ್ಕ ಹೆಣ್ಣಿನ ನಡ್ಡಸ್ಥಾನ ಮಾಡಿದೆ, ಎಂದಿಗೆ ಸುಮ್ಮನೆ ಬಿಟ್ಟು ಬಿಡಲಾರ. ಆ ಕಪಟ ವಿಷ್ಣುವಿನ ಪ್ರೇಮದ ಚಂಟೆ ನೋಡು ನನ್ನ ಲೋಹಾವತಿ ಸಾಮ್ರಾಜ್ಯಕ್ಕೆ. ಲೋಹಾವತಿ ಸಿಂಹನಾದೀಶರಿ ನಿನಗೆ ಚಂಟೆ. ಇಲ್ಲೇ ಸುಂದರ ನಿನಗೆ ಏನು ಬೇಕು, ಎಂದನ್ನು ಕೇಳೋ ಬೇಕಾದರೂ ದೇವ ಲೋಕದಿಂದ ಸುಂದರ. ಇದು ಅಲ್ಲದೆ ಿಲೋತ್ಪದಿ ಎಂಬ ನರ್ತಕಿಯರನ್ನು ಸೆರೆಗಿಂತ ನೀನು ಹೇಳಿದ ಚಾಕರಿಯಲ್ಲಿ ನಿಲ್ಲಿಸು. ನಿನ್ನ ನುಡಿಗೆ ನಾನು ಸಲ್ಲಿ ನಿನ್ನ ಮನ್ಮನ ತೋಳು ಧೃತಿಗೆಡದೆ ಎನ್ನ ಲೋಹಾವತಿ ಪಟ್ಟಣದಲ್ಲಿ ಅಡಿಡೋತಾಳು ಕಾಸ. ಬಂದಿರುವಿರಿ ಎಲ್ಲ ಯಾವುದಕ್ಕೆ ಹೋಗಕ್ಕೆ ಬಂದಿರೋ ಸುಂದರ. ಏನು
ಶ್ರೀಹರಿಯ
ಕೈಯಿಂದ ನನ್ನ ತಮ್ಮನಾದ ಜಲಂಧರನನ್ನು ಹತಗೊಳಿಸಿದನು. ಶ್ರೀಹರಿ ಏನೇ ಮಾಡಿದರು ಲೋಕ ಕಲ್ಯಾಣಕ್ಕಾಗಿ ಮಾಡಿರ್ತೇನೆ ಹೊರತು ನಿನ್ನಂತ ರಾಕ್ಷಸನಿಗೆ ಅವನ ಬುದ್ಧಿ ಹೇಗೆ ಗೊತ್ತಾಗಬೇಕು? ಸುಂದರಿ ನೀವು ಏನು ಮಾಡಿದರೆ ಲೋಕದಿಂದ ಮಾಡಿದವರು ಹೊರತು ನಿಜ ರೂಪದಿಂದ ಏನು ಮಾಡಿಲ್ಲವಲ್ಲ? ಹಲೋ ಬಂಡರೆ, ನಿಜ ರೂಪದಿಂದ ಮಾಡಿಲ್ಲಕ್ಕೆ ಒಂದು ಕಾರಣವಿದೆ. ಮುಖದ ಮೇಲೆ ಮೀಸಿ ಇಲ್ಲದವರ ಎಲ್ಲ ಸತಿ ಮಡಿಯಲ್ಲ ರಾಷ್ಟ್ರ ಲಕ್ಷ್ಮಿ. ಹಲೋ ಬಂಡ ಕಂಡ ಕಂಡಂತ ಬಹಳ ಬೇಡ ಸುಂದರಿ. ಹಲೋ ದುರ್ಮಾರ್ಗ, ಹೆಣ್ಣು ಮಕ್ಕಳಿಗೆ ಮೀಸಿ ಬರುವುದು ಪ್ರಪಂಚದಲ್ಲಿ ಎಲ್ಲಾದ್ರೂ ನೋಡಿರುವೆ. ವಿಶ್ವರಿಗೆ ಬರುವುದಿಲ್ಲ ಸುಂದರಿ. ಹಲೋ ದುರ್ಮಾರ್ಗ, ಬಂಡ ವಿಶ್ವದ ಸತಿಯ. ಹಲೋ ದುರ್ಮಾರ್ಗ, ಇದೇ ಕಳೆದ ಲಕ್ಷ್ಮಿ. ಹಲೋ ಬಂಡ, ಇದೇ ಬಂಡ ಬಂಡ ಕೂಡ ಕಸ ಬಾಯಿಗೆ ಬಂದಂತೆ ಮಾತನಾಡ್ತಿರ್ಬೇರಲ್ಲ. ಎಲ್ಲೋ ಬಂಡರೆ, ಎಲ್ಲೋ ದುರ್ಮಾರ್ಗ, ನಾನು ಒಂದು ಹೆಣ್ಣನ್ನ ತಿಳಿಯದೆ ಬಾಯಿಗೆ ಬಂದಂತೆ ಮಾತಾಡ್ತಿರಲ್ಲ ಮೂರ್ಖ, ಮತ್ತೆ ಮತ್ತೆ ಮಾಡಬೇಡ ಎನ್ನೋ ತರ್ಕ. ಎಲ್ಲೋ ಬಂಡ ಎಚ್ಚರಿಲ್ಲದ ಮಾತನಾಡಿದರೆ ನಿನ್ನ ಬಾಯಿ ಒಳಗೆ ಹಲ್ಲಗಳನ್ನು ಮರಿಬಾರದು. ಸುಂದರ ನಾನು ಮಾಡಿದ ಪಂದವನ್ನು ಬಿಡುವುದಲ್ಲ, ಲೋಕದಲ್ಲಿ ಲೋಕದಲ್ಲಿ ಭಕ್ಷುವಂತೆ ನಿನ್ನ ಗಂಡನೆಂಬ ಬಂಡನ ಉಳಿಸುವುದಿಲ್ಲ. ಹೇಳಿಯ ಸುಂದರ, ಎನ್ನ ಮಾತಿಗೆ ಸುಮ್ಮನೆ ಬಂದರ ಸರವಾಯ್ತು. ನಮ್ಮ ಲೋಹಾವತಿ ಪಟ್ಟಣಕ್ಕೆ ಬರುವಂತ ನಾನು ಹಾಗೆ ಬರುವುದಿಲ್ಲ. ಬರುವುದಿಲ್ಲ ಅಂದ್ರೆ ನಾನು ಕೇಳುವುದಿಲ್ಲ ಸುಂದರ. ಏನ್ ಮಾಡು ಸುಂದರ, ಹೆಗರಾಡವೇ ಅಷ್ಟೇ, ಇನ್ನೇನು ಅಮ್ಮನ ಅಪ್ಪನಾಗಿರುವುದು ಅಣ್ಣನ್ನು ಕರೆದುಕೊಂಡು ಹೋಗುವುದಂತೆ ಸುಮ್ಮನೆ ಭಾವಿಸಬೇಡ. ಅಣ್ಣನ ಮಾತಿಗೆ ತಪ್ಪುವುದಿಲ್ಲ. ಹೇಳಿಯ ಸುಂದರ, ನಿಮ್ಮಣ್ಣಗೆ ನಾನು ದೊಡ್ಡ ಸಾಧನೆ ಎಂದು ಭಾವಿಸಬೇಡ. ನಮ್ಮಣ್ಣನ ದೊಡ್ಡ ಸಾಧನೆ ಅಲ್ಲ ಸುಂದರ. ದುರ್ಮಾರ್ಗರ ನೀವು, ಏ ದುರ್ಮಾರ್ಗ ನೀನು, ಗಂಡನ ಬಂಡನ ಸುಂದರ, ರಾಕ್ಷಸನ ನೀನು, ನಿನ್ನ ಗಂಡನ ನೀನು ರಾಕ್ಷಸ, ನನ್ನ ಗಂಡ ಅಲ್ಲ ದೇವತ ನಾನು. ಏ ನಿನ್ನ ಗಂಡ ದೇವತನ ಬಿಡು ಸುಂದರಿಯಂಡ ನೋಡಿ ನೋಡಿದೆ ಹರಿ ಎಂಬ ಕಂಡ ಕಂಡ ಎಂದರೆ ಆ ಸರಳ ನನ್ನ ಮನಸ್ಸಿಗೆ ಎಂದ ಹೊರಗಾಡ ಬಂದ ಮಾತು ಎನ್ನ ಕರೆಗಾಲ ಮರೆಯುವ ಈ ಕಟ್ಟದಿಂದ ನಿನ್ನ ಸರವನ್ನು ಕರೆದು ಬಿಡ್ತೇನೆ. ಇದೇ ಎಣ್ಣ ಹಾ ಗಂಡ ನಮ್ಮ ನಿನ್ನ ಗಂಡನ ದಾವ ಬಡವಂತನಂದು ಹೇಳಿದೆ. ಮಾತು ಎನಿಸಲ್ಲಂದ ಬಂದ ಪತನಿಯನ್ನ ಕಂದದು ಮಹಾ ಚೂರನಾದ ಕಂಸನನ್ನ ಮಾವನಂದ ಅರಿಯದ. ಎಲ್ಲೋ ದುರ್ಮಾರ್ಗ, ಇಂಥ ಕೆಟ್ಟ ಸ್ವಭಾವ ನನ್ನ ಶ್ರೇಷ್ಠನಿಂದ ಎತ್ತಲಿಕ್ಕೆ ನಿನಗೆ ನಾಚಿಕೆಲ್ಲ. ಇದೇ ಇನ್ನು ಅವನಿಗೆ ಹಿಂದಕ್ಕೆ ಮಲಗುವುದಕ್ಕೆ ಆಚೆಗೆ ಇಲ್ಲದ ಆಲದಿಯ ತಿಪ್ಪೆ ಮೇಲೆ ಮಲಗಿದರು. ಇದೇ ಇನ್ನು ಎಲ್ಲೋ ದುರ್ಮಾರ್ಗ ಬಳಿಯ ಇವನೇ ಜನವಂತನಾಗಿದ್ದರು. ಇಂಥ ದೌರ್ಭಾಗ್ಯವಂತ ನಮ್ಮ ಕಟ್ಟಿಕೊಂಡು ನೀನೇನಿಸಬಹುದು ಬಳಿಯೋ ಬೇಹಾವತಿ ಅರಸನಾದ